ಬಂಟ್ವಾಳದ ಕುರಿಯಾಣ ಗ್ರಾಮದ ದುರ್ಗಾನಗರದಲ್ಲಿ ಶ್ರೀ ಓಂಕಾರೇಶ್ವರಿ ದೇವಿ ಭಜನಾ ಮಂದಿರ ಪುನರ್ ನಿರ್ಮಾಣಗೊಳ್ಳುತ್ತಿದೆ. ಡಿಸೆಂಬರ್ 24ರಿಂದ ಡಿಸೆಂಬರ್ 27ರವರೆಗೆ ಪ್ರತಿಷ್ಠಾ ಮಹೋತ್ಸವ ನಡೆಯಲಿದ್ದು ಇದರ ಆಮಂತ್ರಣ ಪತ್ರವನ್ನ ಬಂಟ್ವಾಳ ಶಾಸಕ ರಾಜೇಶ್ ನಾಯಕುಳಿಪಾಡಿಯವರು ಬಿಡುಗಡೆಗೊಳಿಸಿದರು. ತದಬಳಿಕ ಮಾತನಾಡಿದ ಅವರು, ಭಜನಾ ಮಂದಿರ ಹಿಂದೂ ಸಮಾಜವನ್ನ ಸಂಘಟಿಸುವ ಕಾರ್ಯ ಮಾಡಿಕೊಂಡು ಬಂದಿದೆ. ಈ ಭಜನಾ ಮಂದಿರದ ಜೀರ್ಣೋದ್ಧಾರ ಕಾರ್ಯಕ್ಕೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ಒದಗಿಸುವುದರ ಜೊತೆಗೆ ವೈಯಕ್ತಿಕ ನೆಲೆಯಲ್ಲಿ 50,000 ರೂಪಾಯಿ ನೀಡುವುದಾಗಿ ಘೋಷಿಸಿದ್ರು. ಸರ್ಕಾರ ಅಪೀಲ್ ಕೊಡ್ತೇವೆ ಮುಖಾಂತರ ಕೊಡ್ತೇವೆ. ಸರ್ಕಾರ ಕಡಪುರದ ಸರ್ಕಾರ ಸುಧಾರಣೆ ಮುಪ್ಪ ದೇವಸ್ಥಾನಕ್ಕೂ ಎಂದು ब्रह्म कलशोत्सव प्रतिष्ठी बेते बेते देवस्थान भजना मंदिर नम लिस्टेड उलरे सैंक्षन पोजिशन इन एल नम सैंक्षन आव देवंड नीति सहित हर वूर डिले आव अम वैयक्तिकवादलाटेपे खंडल गौरव सलहेगार वेदानंद कारंत पत्रकर्ता राज पंटवाळ जीर्णोत्तर समिति अध्यक्ष वसंत कुमार वि मणिहळ्ळ ಆಡಳಿತ ಸಮಿತಿ ಅಧ್ಯಕ್ಷ ಜಗದೀಶ್ ವರ್ಣ ಪಾಪುದಡ್ಕ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶೇಖರ್ ಸಾಮನಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಸತೀಶ್ ಶೆಟ್ಟಿ ಕೊತ್ತಳಿಗೆ ಪ್ರದೀಪ್ ಮಾರ್ಲಾ ಪಂಚಾಯತ್ ಸದಸ್ಯರಾದ ರೂಪೇಶ್ ಕುಮಾರ್ ಕುಟಿಲ ಸುಹಾಸಿನಿ ಪಾಪುದಡ್ಕ ಮಹಿಳಾ ಸಮಿತಿ ಅಧ್ಯಕ್ಷೆ ಸುಜಾತ ಕುಕ್ಕಾಚೆ ವನಿತಾ ವಿಠಲ್ ಬಂಗೇರ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಹರೀಶ್ ಶೆಟ್ಟಿ ಪಡು ಕಾರ್ಯಕ್ರಮವನ್ನು ನಿರೂಪಿಸಿದರು.